ಸಂತಿಗೆ ಮಾತ್ರ ಆಮೇಲೆ ತಂದ್ರೆ ಆಯ್ತು ಮೊದಲು ಪೇಟೆಗೆ ಹೋಗಿ ಸಂತಿ ಕೈ ಕೊಡು ಬಾ ಆಗುತ್ತೆ ಈ ಸಂತೆ ಚೀಲ ತೆಗೆದುಕೊಂಡು ಬಾರಮ್ಮ ಆಯ್ತು ಸರ್ ಸುಮಂತ್ ಅಂದ್ರೆ ನೀವೇನಾ ಹೋಗ್ ಸರ್ ಸರ್ ಫೋನ್ ಹೋಗಿ ತಗೊಳ್ಳಿ ಹೋಗ್ ಸರ್ ಮಾತ್ರವಾಗಿ ನೋಡುತ್ತೇನೆ
ಸಾವಿರ ರೂಪಾಯಿ ನಮ್ ಲೋರಿ ಫೋನ್ ತಾವಕು ಅಂತ ಮೊಗ್ಗು ನಿನ್ನಂತ ರೀತಿ ಕೊಟ್ರ ಹಚ್ಚೆ ಬಿಡ್ತೀನಿ ಅಲ್ಲ ಊರಿಗೆ ಬೆಂಕಿ ಹಚ್ಚಾಕಂದ್ರ ಊರಿಗೆ ಮೆಕ್ಕಿನ ಮಗ ನಾನು ಇನ್ನ ನಿನ್ನ ಬೆಂಕಿ ಹಚ್ಚದ ಬಿಡ್ತೇನೆ ಅವನವನ ನಮ್ದ ನಂದ ಕೇಳ್ಕೊಂದಿರ ಅಲ್ರಿ ತಾಲೂಕು ಜೈರಿ ಜಿಲ್ಲಾ ಜುಗುಡಿ ಮತ್ತೆ ಇಲ್ಲಾಕ ನಿಂತು ನೀನು ನಮ್ಮ ಸಾವುಕಾರ ಬೆಂಗಳೂರು ಹೋಗ್ಯಾರ ಅವ್ರು ಬರೋ ತಾರೀಕಾಗೆ ಅಂತ ನಿಂತಿದ್ರಿ ನಮ್ಮ ಸಾವುಕಾರ ನೋಡ್ರಿಲ್ಲ ಇಟ್ಟ ಮೀಸಿ ರವಿವರ್ಮ ರೀ ನಮ್ಮ ಸಾವುಕಾರ ಹೌದ್ರಿ ಸಾಹೇಬ್ರ ನಾನ್ ಸರ್ ಕರ್ಸಿದ್ ನಿಮ್ಗೆ ಹೆಂಗ್ ಗೊತ್ತಾತ ಅಂದ್ರೆ ನಿಮ್ಗೆ ನಾನು ನಿಮ್ಮ ಮಾಯಂಗ್ ಗೊತ್ತಿನ ಹೌದು ಈ ತನಿ ಎಲ್ಲೋ ಕೇಳ್ದಂಗಿತ್ತಲ್ಲ ನಾವು ಸಿದ್ಲಿಂಗ್ ಇಲ್ಲೇ ಕೆರೆಗ ಈ ಸಾಹೇಬ್ರಿ ತನಿ ಯಾಕೋ ನಮ್ಮ ಸಿದ್ಲಿಂಗ್ ತನಿಗೆ ಇತ್ತಲ್ಲ ಹುಡುಗಿ ನೀನು ಮಲ್ಲ ಸೃಪೇಸ ಮಾಡಬೇಡ ನಿಂದು ಚಕ್ಕ ಡ್ಯಾನ್ಸ ಹುಡುಗಿ ನೀನು ಮಲ್ಲ ಸೃಪೇಸ ಮಾಡಬೇಡ ನಿಂದು ಚಕ್ಕ ಡ್ಯಾನ್ಸ ನೀ ನನ್ನ ದೇಸ ಚುಟ್ಟು ಚುಟ್ಟು ಅನ್ನತೈತೆ ನನ್ನ ಜೀವ ಗರ ಗರ ಅನ್ನತೈತೆ ಚುಟ್ಟು ಚುಟ್ಟು ಅನ್ನತೈತೆ ನನ್ನ ಜೀವ ಗರ ಗರ ಅನ್ನತೈತೆ ನೋಡು ಇಲ್ಲಿ ಆಗಿದ್ದ ಯಾರು ಮುಂದೆ ಹೋಗಬೇಡ ನೀನ್ ಹೇಳ್ಬಂದ್ ಕೇತ್ ನಾ
ರಂಭಿಸಕ ನಾನೇನು ನಿನ್ನೆ ಬಂದೆ ಹುಟ್ಟರೆ ಕೂಸಂತ ಮನೆಯಲ್ಲಿ ನಿನ್ ಹಂಗಂದ್ರ ನಾ ಹೇಳಿದ್ರ ಮಧ್ಯಾಹ್ನ ತಡ ಮಾಡ್ತಿ ಬಡಿ ಒಂಬತ್ತ ಆ
ಸಂತಾನದಲ್ಲಿ ಕಂಡೆ ಸುಮಂತನಿಗೆ ಹಿಂದಿರುಗಿ ಕೇಳಿದಷ್ಟು ಅನುಪಕ್ಷಿಸಿದೆ. ಆ ಸಾಲದ ನೆಪದಲ್ಲಿ ಅರಿವು ತಿನ್ನ ಓರಿನ ಸೀಳ ಎಂಬ ಶ್ರೀವಾಸ
ಮುಂದಿನ ಹೋರಾಟ ನಮ್ಮದೇನಿದೆ. ಹಣದ ಪಟ್ಟಿ ಹತ್ರ 20,000 ನಿಮ್ಮ ಹತ್ರ ಕೇಳಲಿಕ್ಕೆ ಬಂದಿದ್ದೀನಿ ತನಿಖರೆ. ನೀನು ನಿನ್ನೆ 25,000 ಸಿಸಿಪಿ ಕಂತು ಕಟ್ಟಿ ಬಂದಿದ್ದೇನೆ. ಈ ಸಮಯದಲ್ಲಿ ಹಣ ಕೊಡಲು ಸಾಧ್ಯವಿಲ್ಲ. ಹಣ ಇಲ್ಲಂತ ಮಾತ್ರ ಹೇಳಿಬಿಡಿ ತನಿಖರೆ. ಈ ವರ್ಷನ ಮೇಲೆ ಹಣ ಕೊಟ್ಟು ಪುಣ್ಯ ಕಟ್ಟಿ ಬೆಳೆಸೋ ಬರೇ ಪುಣ್ಯ
ಏಕೆ ಸುಮಂತ್ ಇದನ್ನೆಲ್ಲ ಏಕೆ ತರಲಿಕ್ಕೆ ಹೋಗಿದ್ದಿ ನನ್ನ ಪ್ರೀತಿ ತಂಗಿ ಮದುವೆಗಾಗಿ ರಾಜನಾಯ ಕೊಡತ್ರ ಈ ಬಡವನ ಕಿರು ಕಾಣಿಕೆ ನಮ್ಮ ಕಾಣಿಕೆ 101 ಕೊಡಪ್ಪ ಶಿವರಾಮ ನಿಮ್ಮ ಕಾಣಿಕೆಯನ್ನು ನಾನೇ ಕೊಡುತ್ತೇನೆ ಮೂರ್ತ ಮಿರುತ್ತದೆ ಮೊದಲ ಮಂತ್ರ ಹೇಳಿ ಆಯ್ತಾಯ್ತು ನಾನೇ ಕೊಟ್ಟು ಕೊಡಿಸುತ್ತೇನೆ ಆಯ್ತಾಯ್ತುಪ್ಪ ಆಯ್ತಾಯ್ತು ಶುರು ಮಾಡೋಣ ಮಂದಿ ಮಕ್ಕಳು ದೇವಾ ಒಟ್ಟು 33 ಮಂದಿಗೆ ಹೊಟ್ಟೆಗೆ ಊಟ ಹಾಕೋದು ನನ್ನ ಕೆಲಸ ದೇವಾ ಕೂತಿರುವ ಹೊಸ ಜೋಡಿಗೆ ಶುಭ ಮತ್ತು ಜಯವಾಗಲಿ ಇವರಿಗೆ 3 ಮಂದಿ ಏತಮ್ಮ ಸಿಲ್ಲಿಂಗ ಸುಮ್ಮನೆ ನಾಲ್ಕು ಮಕ್ಕಳು ಹಡಿಯತ್ತಾರೆ ಖರೀದ ಅಣ್ಣ ಈಗಿನ ತಂಗಿಗೆ ಆಶೀರ್ವಾದ ಮಾಡೋಣ ಎದ್ದೇಳು ತಂಗಿ ಎದ್ದೇಳು ನಿಮ್ಮ ಬಾಳು ಜೇನು ಹೂಡಿದಂತೆ ಹಾಗೆ ಬಾಳದಿ ತಂಗಿ ಬಾಳು ಹಸರೇಳ್ರಿ ಅವರ ಹೊಡಪಿಟ್ಟ ರಂಗ ಆಗ್ಬಿಡ್ರಿ ರೈತನಿಗೆ ಎತ್ತುವೆ ಭೂಷಣ ಕುರಿಗಳಿಗೆ ಕುರಿಗಾಹನ ಭೂಷಣ ಅದರಂತೆ ನನ್ನ ಗಂಡನಾದ ಈ ರೈತನಿಗೆ ಅವರ ಹಣೆಯ ಮೇಲಿರುವ ವಿಭೂತಿ ಭೂಷಣ ನೀವೇಳ್ರಿ ಅಪ್ಪರ ಮುರುಗುಲ್ದಕ್ಕೆ ಬಂಗಾರ ಬೊತ್ತಲೈಕೆ ಅಂಗೋಲ ಕುಂತ ರಂಗಲು ತೀತ ಸುಮಂಗಲ ಇದನ್ನ ಯಾವತ್ತಿದ್ದಪ್ಪ ದೇವಪ್ಪ ಬರೋಬ್ರೆ ಫುಲ್ ಹೊಡಪ್ಪ ಹೇಳ್ತಿ ಮೇಲೆ ಹೊಟ್ಟು 3 ತಾಸಾತು ಹೊಟ್ಟಿಗೆ ಊಟ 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 ಲೇ ತಮ್ಮ ಸಿದ್ಲಿಂಗ ಲೇ ತಮ್ಮ ಗುಡಿಸಿದ್ದ 3 ಕಬ್ಬುಡು ಹುಟ್ಟಿ ಶಿರ ಒಂದು ಒಂದು ಹೊಟ್ಟಿದ್ದೇಲಿ ಅನ್ನ ಒಂದು ಹಂಡೆ ಸಾರ್ ತಾಂಬಾರ್ಲೇ ಅಪ್ಪ ಹೇಗೆ ಅಂಡ್ರ ಮಕ್ಕಳು ನಾನು ಒಂದು ಪುಚ್ಚು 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 ಅಂತ ಹಳ್ಕೊಂಡ್ಬಿಟ್ರನಲ್ಲ ಬೇಸ್ಕೋಬ್ರಿ ಶಿವರಾತ್ರಿ ಕೇಳಿದಾಗ ಸಾಕಾಗಿ ಹೋಗಿ ತಗ ನೋಡ್ಬೇಕ ಏನ್ ಕಾರ್ತವ್ರಿ ಅಪ್ಪ ಹೇಳಕ್ ಹೋಗೋದ ಮತ್ ನಿಂದೇನ್ ಕೆಲ್ಸ ಸಮರ್ ಅಂದ್ರಿ ಅಪ್ಪ ಅಡಿಬಿಟ್ಟು ಕೋಳು ಅಡಿಬಿಟ್ಟು ತಿನ್ಕಂತ ಅಡ್ಡ ಜಾತ್ರೆ ಮಾಡಿ ಏನ್ ತೇತ್ ಬಿಡೋ ನೀನ್ ಲೇ ಮಂಗೆ ಮಗನ ಅದ್ರಾಗೇ ಅಂದ್ರೆ ಸುಖ ಭಗವಂತ ಒಳ್ಳೇದ್ ಮಾಡ್ದಲ್ಲೇ ಒಂದ್ ಜೋಡಿ ಕೂಡ್ಸಿದ್ರ ಮಂಗೆ ಮಗನ ನಿನ್ಗೇನ್ ಗೊತ್ತೈತಿ ಅದ್ರ ಸುಖ
ತಾಯಿಗಳು ನೆನಪಿಗೆ ಬರುತ್ತಿದ್ದ. ಆ ನೋವನ್ನು ಮರೆಯಬೇಕೆಂದೇ ನಾನೀಗ ಡ್ರಿಂಕ್ಸ್ ಮಾಡಿ ಬಂದೆ. ನಾನೀಗ ಕುಡಿದಿರುವುದು ಪಕ್ಕಾ ಸಾಯಿ ಡಿಲೆಕ್ಸ್ ಬಾರ್ ರಮ್ ವಿಸ್ಕಿ. ಈ ವಿಸ್ಕಿಯನ್ನು ಕುಡಿದರೆ ತಲೆಯಲ್ಲಿರುವ ವಿಚಾರಗಳೆಲ್ಲ ಮರೆಯಾಗುತ್ತವೆ. ನನ್ನ ತಂದೆ ತಾಯಿಗಳ ಜೊತೆ ಸಾಯುವುದನ್ನು ಬಿಟ್ಟು ನಗದಗನೆ ಉಳಿಯಿತು ಬೆಂಕಿಯಿಂದ. ಜಿಂಕೆಯಂತೆ ಜಿಗಿದು ಹಕ್ಕಿಯಂತೆ ಹಾರಿ ಹೊರ ಬಂದೆ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದರು, ಎಂಬಂತೆ ಗರ್ಜಿಸಿದರು ನನ್ನ ತಂದೆ ತಾಯಿಗಳ ಕೊಂದ ಕಿರಾತಕರಾರನ್ನು. ಅವರ ಹೆಣ ಗಗನದಲ್ಲಿ ಹಾರಾಡುವವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ನನ್ನ ತಂದೆ ತಾಯಿಗಳ ಕೊಂದ ಕಿರಾತಕರು ಕಾಳಿಂಗ ಸರ್ಪವಾಗಿ ಹುತ್ತದಲ್ಲಿ ಅಡಿಗೆ ಕೂತಿದ್ದರು, ಕೆಟ್ಟವರನ್ನು ದಿಕ್ಕು ತಪ್ಪಿಸಿ ಆಕಾಶದಲ್ಲಿ ಅಡಿಗೆ ಕೂತಿದ್ದರು. ಅವರ ರುಂಡಮನ್ನು ಬೇರ್ಪಡಿಸಿ ಸಿಡಿಗೆ ಕಟ್ಟಿ ಸುಡುಗಾಡಿಕೆ ಕಲಿಸುವವರೆಗೂ ನನಗೆ ಮನಸ್ಸಿಗೆ ನೆಮ್ಮದಿ ಇಲ್ಲ. ಈ ಪೃಥ್ವಿರಾಜ ಓಂ ಎಂದರೆ ಶಿವ, ಏಂದ್ರೆ ಹರಿಶ್ಚಂದ್ರ ಗಾಟಿಗೆ ಅವರ ಹೆಣ ಬರುತ್ತೇನೆ. ಈ ಪೃಥ್ವಿರಾಜನ ಮಾತುಗಳನ್ನು ಕೇಳಿ ಕಣ್ಣಿದ್ದು ಕೂಡನಾಗಿ ಬಾಯಿದ್ದು ಮೂಕನಾಗಿ ಕಲ್ಲಾಗಿ ಕುಳಿತಿರುವ ಇವರು ದೇವರಲ್ಲ, ನೀರಿರಬೇಕಾಗಿತ್ತು ಗುಡಿಯಲ್ಲ ಚರಂಡಿ ಮೋಡಿ. ಈ ಪೃಥ್ವಿರಾಜನ ಮಾತಪಿತ್ರರನ್ನು ಸುಟ್ಟ ಸೂಡಿನ ಕಳರನ್ನು ಪತ್ತೆ ಹಚ್ಚಿ ಅವರ ದೇವರು ಇಂಚಿಂಚಾಗಿ ಕತ್ತರಿಸುವ ಕ್ರಾಂತಿಯ ಕಟ್ಟಿಗ ನಾನಾಗದಿದ್ದರೆ ಮೇರನ ಪೃಥ್ವಿರಾಜ. ಬೇಸರವಾಗಿದೆಯಾ? ಏನಿಲ್ಲ ರೀ, ಬೇಸರ ಬೇರೆ ಇಲ್ಲ. ಮುಖ ಹಿಂದೆ ಕಂಡಿ ಕಪ್ಪಾಗಿರೋ ಏಕೆ ಮೇಲೆ ಹೆಸರಿಲ್ಲವೇ? ಹಾಗೇನಿಲ್ಲ ರೀ, ಏನೋ ಸ್ವಲ್ಪ ತವರಿನ ಕಡೆ ನೆನಪಾಯ್ತು ಅಷ್ಟೇ. ತವರಿನ ಕಡೆ ನೆನಪಾಯ್ತು ಅಂದ ಅಳತ ಕುಂತರ ನಿನ್ನ ತವರನ ಮನೆ ಮರೆಯಾಗಿತ್ತಿದ್ದೇನೆ, ಹುಚ್ಚಿ ಬಿಡೋದನ್ನಲ್ಲ. ಹಾಗಲ್ಲ ರೀ, ನಮ್ಮ ಅಣ್ಣ ನಾನು ಬಿಟ್ಟು ಒಂದು ಕ್ಷಣ ಕೂಡ ಇರ್ತಾ ಇದ್ದಿಲ್ಲ. ಆದ್ರೆ ಈಗ ಏನು ಮಾಡುತ್ತಾನೋ ಏನೋ ನನಗಂತೂ ತಿಳಿಯದಾಗಿದೆ. ಹುಚ್ಚೆ, ನಿನ್ನಣ್ಣ ಸುಮಂತ ಆರಾಮದ್ದಾನೆ, ನೀನೇನು ಅವನ ಬಗ್ಗೆ ಚಿಂತಿಸದ ಬೇಡ. ನಿನ್ನ ನೋಡುವ ಆಸೆ ಇದ್ದರೆ ಅವನೇ ಬಂದು ಹೋಗುತ್ತಾನೆ. ಅಲ್ಲ ಅತ್ತಿಗೆ, ಸೋದರ ಈಗ ಬಂದೇನಪ್ಪ. ಅಣ್ಣ ಅತ್ತಿಗರ ತಲೆ ಮೇಲೆ ಬೇರೆ ಪರ್ವತದ ಬಂಡೆ ಬಿದ್ದಂತೆ ಮಾತನಾಡ್ತಿರಲ್ಲ, ಏನಿದೆಯಲ್ಲ ಅಂತ ವಿಷಯ ಏನಿಲ್ಲ ಸೋದರ, ಹಂಗೆ ಸ್ವಲ್ಪ ಸುಮ್ಮನೆ ಮಾತನಾಡ್ತಿದ್ದೀವಿ. ನಿಮ್ಮಿಬ್ಬರ ನಡುವೆ ಶಿವ ಪೂಜೆಯಲ್ಲಿ ಕರಡು ಬಂದಂತೆ ಬಂದು ನನ್ನನ್ನು ಕ್ಷಮಿಸೋಣ, ನನ್ನನ್ನು ಕ್ಷಮಿಸು. ಅಲ್ಲಪ್ಪ, ನೀವು ಕ್ಷಮಿಸೋದ ತಪ್ಪು ನೀನೇ ಮಾಡಿದೀಯ. ಅದ್ರಲ್ಲಿ ನೀ ಏನೋ ಈಗ ಕುಸ್ತಿ ಮಾಡಕ್ಕೆ ಹೊರಡಂತೆ ಕಾಣ್ತೆ, ಕುಸ್ತಿ ಮಾಡಕ್ಕೆ ಹೊರಡ್ತೀರಪ್ಪ? ಹೌದತ್ತಿಗೆ, ಇಂದು ಬಸಾಪುರ ಆಲದಮ್ಮ ಜಾತ್ರೆ ನಿಮಿತ್ತವಾಗಿ ಅಂತಾರಾಷ್ಟ್ರದ ಕುಸ್ತಿವಿದೆ, ಹೋಗಿ ಬರುತ್ತೇನೆ. ನೋಡ ಸೋದರ, ಈ ಬಸಾಪುರ ನಡೆಯುವ ಕುಸ್ತಿಯಲ್ಲಿ ಇನ್ನ ಎದುರೇ ಯಾರಪ್ಪ? ಬೇರೆ ಯಾರಲ್ಲಣ್ಣ, ನಮ್ಮ ಹುಟ್ಟು ಕುಲ ವೈರ್ಯಾದ ರಾಜವರ್ಮನ ಬಲಗಲ್ಲ ಅಂತ ಕರಿಯ. ಗಾಬರಿ ಆಗಬೇಡ, ನಾ ಗಾಬರಿ ಆಗಬೇಡ. ಎಂದಿಗೂ ಹಿಂದಕ ಜಗ್ಗಲಾರದಣ್ಣ, ಹಾಲು ಕುಡಿದ ಗಂಡ ಉಲಿಸಿ ಅನಿಸಿಕೊಂಡ ಇವನಿಲ್ಲ ಸೋದರ ಗಂಡನೇ. ಅವರ ಮನೆ
ಹೇಳಿದ್ದಾರೆ. ಮೊದಲೇ ಅವನು ವಿಷಕಾರ ವಿಷ ಸರ್ಪ ಇದ್ದ ಹಾಗಪ್ಪ. ಮಗ ಹೇಳಿದ ಮಾತಾನಂತಿರುವ ಕರಿಯನ ಮಗ ಎನಿಸುವ ಅಂಕುಶ ನಾನಾಗಿ ಅವನನ್ನು ಹೇಳೇ ಮುರುಗಿ ಕಟ್ಟಿ ನನ್ನ ಆತ್ಮಕ್ಕೆ ಸಾಗುತ್ತಿ. ಮಂದಿರ ಬಿಟ್ಟಿ ಕೊಡುತ್ತಿದ್ದು ಬಕಾಸುರಂತೆ ದೇಹ ಬೆಳೆಸಿಕೊಡುತ್ತಾನೆ ಅಂತವನೊಂದಿಗೆ ನೀನು ಕುಸ್ತಿ ಕಡೆ ಕೇಳುವುದೆ ಬೇಡಪ್ಪ ಬೇಡ. ಅತ್ತಿಗೆ ಆ ಕರಿ ಹಂದಿ ಅಂತ ಹೇಸಿ ತಿಂದು ದೇಹ ಬೆಳೆಸಿಕೊಂಡಿದ್ರು. ಹಸಿದ ಹುಲಿಯಾಗಿ ಹೊರಗೆ ತಿಂದಿವೆ ಕರಿಯ ಕೊಬ್ಬಿನ ದೇಹವನ್ನು. ಒಂದು ವೇಳೆ ಹಾವಿನಂತೆ ಬುಸ್ ಎಂದು ತಪ್ಪಿಸಿಕೊಂಡ್ರೆ ಹಾವಿನಂತೆ ಬುಸ್ ಎಂದು ತಪ್ಪಿಸಿಕೊಂಡ್ರೆ ರಣ ಹೊತ್ತಾಗಿ ಕುಕ್ಕಿ ಕುಕ್ಕಿ ಕೊಲ್ಲುವೆ ಕರಿಯ ಕೊಬ್ಬಿನ ದೇಹವನ್ನು. ನೋಡು ಸೋದರ, ಆ ಕರಿಯ ಎಷ್ಟೇ ಆದರೂ ಮಗ ಏರಿದ ಮದ್ದಾನಿಂದಂತೆ ನೀನು ಇನ್ನೂ ರಟ್ಟಿ ಬಲಿಲಿಲ್ಲಪ್ಪ. ಅವನ ಜೊತೆ ಕುಸ್ತಿ ಆಡೋದು ಸರಿಯಲ್ಲ. ಎಂತ ಹೇಳಿತನದ ಮಾತು ಮಾತನಾಡಿದ ಇಲ್ಲಿಂದ ತಮ್ಮ ಶಿವರಾಮನಿಗೆ ಬಿಜೆಪಿಗೆ ಹೆದರಿ ಕುಸ್ತಿ ಆಡುವುದನ್ನು ನಾನು ನಿಂದಿಸಿದರೆ ನಾಳೆ ಸಣ್ಣ ಸಣ್ಣ ಮಕ್ಕಳು ಚಟ್ಟು ಹೇಳುತ್ತಾರೆ ಇಲ್ಲಿಂದ ತಮ್ಮ ಶಿವರಾಮನ ಮುಂದೆ. ಆವಾಗ ನಾನು ಕೈಲಾಗದ ಹೇಳಿ ಅಂತೆ ತಲೆ ತಗ್ಗಿಸಿಕೊಂಡು ನಿಂದಿರಬೇಕೆ. ಅದು ಎಂದು ಈ ಶಿವರಾಮನ ವಂಶದಲ್ಲಿ ಬಂದಿಲ್ಲ ಮುಂದೆ ಬರುವುದಿಲ್ಲ. ಆ ಕರಿಯನನ್ನು ಒಂದೇ ಹೊತ್ತಿಗೆ ಮೂರು ಸುತ್ತಿ ತಿರುಗಿ ಬೀಳುವಂತೆ ಒಗೆದು ಮಕ್ಕಿಸಿ ಬರುವೆ. ನೋಡಪ್ಪ, ನಿಮ್ಮಣ್ಣ ಹೇಳುವ ಮಾತನ್ನು ಸ್ವಲ್ಪ ಕೇಳಪ್ಪ ಕೇಳು. ಕೆಲಸಕ್ಕೆ ಈ ಸಮಯದಲ್ಲಿ ಯಾರ ಮಾತು ಕೇಳುವಷ್ಟು ಸಹನೆ ನನಗಿಲ್ಲ. ಆ ಕರಿಯನನ್ನು ತಡೆ ಮುರಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಅಪ್ಪನಿಗೆ ಕೊಟ್ಟು ಬಿಡಣ್ಣ ಅಲಕ್ಷಣದಲ್ಲಿ ಅವನನ್ನು ತಡೆ ಮುರಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ನನಗೆ ಏಕೆ ತುಂಬಾ ಭಯ ಆಗಟ್ಟಿದೆ, ನೀನು ಕುಸ್ತಿ ಹೋಗೋದನ್ನು ಬಿಟ್ಟು ಬಿಡಪ್ಪ. ಆ ದೇವರ ಹೇಗಿದೆ ಹಾಗೆ ಆಗಲಿ, ಹೋಗಿ ಬಾ ಸೋದರ. ಬರುತ್ತೀರಿ ಅತ್ತಿಗೆ ಬರುತ್ತೀರಿ. ನನಗೆ ಎದುರಾದ ಗಡಿಯ ಗರ್ವ ಮುರಿದು ತನಕ್ಕನೆ ಕಾಲು ಕೆಬರಿ ಹುಡಿ ಎಪ್ಪಿಸಿ ಈ ಗಂಡ ಮೆತ್ತಿದ ಕನ್ನಡ ನಾಡಿನಲ್ಲಿ ಕರಿಯವರ ಸೂರ ಜನ ಮೆಚ್ಚಿದ ರಾಜಹುಲಿಯಾಗಿ. ಇನ್ನೇನು ನೋಡ್ತಾನಿದ್ರಿ, ಬನ್ನಿ ಮೊದಲೇ ಊಟ ಮಾಡಿದಿರುತ್ತೆ ಬನ್ನಿ. ನೀರ ಮೇಲೆ ಹಸಿದ್ರಾಯ್ತು ಅದು ನೋಡಲ್ಲಿ. ಆ ಹೂವಿನಲ್ಲಿರುವ ದುಡ್ಡು ಹೂವನ್ನು ಹೇಗಿರುತ್ತದೆ ಹಾಗೆ ನಮ್ಮ ಬಹಳ ಸುಮಂಗಲ. ನಿನ್ನ ಮಗನ ಕಂಡದಿಂದ ಒಂದು ಪದಗೀತೆಯನ್ನು ಕೇಳುವ ಆಸೆ ಆಗಿದೆ ನನ್ನ ಚಿನ್ನ. ಹೌದೆ, ಹಾಗಾದ್ರೆ ನಿಮ್ಮ ಮಗನ ಕಂಡದಿಂದ ಒಂದು ಹಾಡು ಹಾಡಿ. ಕೋಗಿಲಿ ಕಂಡ ಆಕಾಶದಲ್ಲಿ ನಿನಗೂ ತಾರೀತಂತೆ, ನೀ ನನಗೆ ನಿನಗೂ ತಾರೀತಂತೆ ಸುಮಂಗಲ. ನಿನ್ನನ್ನು ಮುಚ್ಚಿಟ್ಟು ಮೋಸ ಆಸೆ ರೀ ಹಾಡು ಅಂತ ಹೇಳ್ತಿದ್ರಲ್ಲ, ನನಗೆ ಹಾಡಲು ಬರೋದಿಲ್ಲ ರೀ. ಆಗ್ಲಿ, ನಿಮ್ಮ ಆಸೆಯಂತೆ ಬರೆದಿದ್ರು ನೀವು ನಾನು ಹಾಡ್ತೀನಿ ಬನ್ನಿ. ನಿಜ
Yeah.
ಕೊಡುವರಿಯಾದ ಶಿವರಾಮನ ಅಣ್ಣನ ಧರ್ಮ ದೇವನ ಹೊಲ ಹೊಲದಲ್ಲಿ ಧರ್ಮ ದೇವ ಇರುವನು ಅಥವಾ ಅವನ ಪತ್ನಿ ಸುಮಂಗಲ ಇರುವರು ಕೂಗಿ ಕರೆದರಾಯಿತು ಧರ್ಮದೇವ ಏ ಧರ್ಮದೇವ ನೋಡಿ ಅವರು ಹೊಲದಲ್ಲಿಲ್ಲ ಪೇಟೆಗೆ ಹೋಗಿದ್ದಾರೆ ಹಾಗಾದ್ರೆ ಈ ಸಮಯದಲ್ಲಿ ಶಿವರಾಮನು ಕೂಡ ಹೊಲದಲ್ಲಿ ಇಲ್ಲವೇ ಇಲ್ಲ ಅವರು ಕೂಡ ಶಿವರಾಮ ಹೊಲದಲ್ಲಿಲ್ಲ ಅಷ್ಟೇ ಅಲ್ಲ ಅವನ ಊರಲ್ಲಿ ಕೂಡ ಇಲ್ಲ ಯಾ ಊರಿಗೆ ಹೋಗಿರೋರು ಆಗಿನ ಮೈದುರ ಶಿವರಾಮ ನನ್ನ ಮೈದುರ ಶಿವರಾಮ ಕುಸ್ತಿ ಕಡಕೆಂದ ಹುಬ್ಬಳ್ಳಿಗೆ ಹೋಗುತ್ತಾನೆ ಓಹೋ ಶಿವರಾಮನು ಈ ಸಮಯದಲ್ಲಿ ಹೊಲದಲ್ಲಿಲ್ಲ ಧರ್ಮದೇವನು ಹೊಲದಲ್ಲಿಲ್ಲ ರಸಪೂರಿ ಮಾವಿನಣ್ಣನಂತಿರುವ ಈ ಸುಮಂಗಲನ್ನು ಹೋಲಿಸಿಕೊಳ್ಳುವುದಕ್ಕೆ ಇದು ಸಮಯ ಧರ್ಮದೇವನ ಹೆಂಡತಿ ನೀವೇನ ಹೌದು ನೀವ್ಯಾರು ನಿಮ್ಮ ಹೆಸರೇನು ನಾನು ನಿನ್ನ ತೋಟದಲ್ಲಿರುವ ಪ್ರತಿಯೊಂದು ಗಿಡ ಗಂಟಿಯನ್ನು ಕೇಳಿದರೆ ಕೂಗಿ ಕೂಗಿ ಹೇಳುತ್ತವೆ ಈ ಶ್ರೀಮಂತ ರಾಜಾದಿ ರಾಜರ ರಾಜವರ್ಮನ ಹೆಸರು ನಿಮ್ಮ ಹೆಸರು ನನ್ನ ಹೆಸರು ಸುಮಂಗಲ ಅಂತ ಸುಮಂಗಲ ಈ ಸ್ವೀಟ್ಲಿ ದೇವಲೋಕದ ರಂಬೆ ಊರ್ವಸಿ ಸಹ ಸಾಟಿಯಿಲ್ಲ ಈ ನಿನ್ನ ರೂಪದ ಮುಂದೆ ನಿನ್ನ ಸೌಂದರ್ಯ ನಿನ್ನ ರೂಪಕ್ಕೆ ತಕ್ಕ ಹೆಸರು ಸುಮಂಗಲ ತಕ್ಕ ಹೆಸರು ಸೋಮನೆ ಮರು ಮಾತಾಡದೆ ಸೋಮನೆ ಇಲ್ಲಿಂದ ಹೊರಟು ಹೋಗಿ ಹೊರಟು ಹೋಗ ಹೊರಟು ಹೋಗುವುದು ಅಷ್ಟೊಂದು ಸುಲಭದ ಮಾತಲ್ಲ ಸೋಮಂಗಲ ನಾ ಬಂದಿರುವ ಕಾಮ ಕೊಡ್ತಾ ನಿಮಗೆ ನೋಡಿ ನಾನು ನಿಮಗೆ ಮರ್ಯಾದೆ ಕೊಟ್ಟು ಹೋಗದಿನಿ ಬೇಟೆ ಹೋದ ನನ್ನ ಪತಿ ಬರುವ ಸಮಯವಾಯ್ತು ಮತ್ತೆ ಕುಸ್ತಿ ಬರಕಿದ್ದು ಹೋದ ನನ್ನ ಮೈದರ ಶಿವರಾಮ ಬರೋ ಗೊತ್ತಾಯ್ತು ಅವ್ರಿ ನಾನು ಇಲ್ಲಿಗೆ ಬಂದ್ರೆ ನಿನ್ನ ಪರಿಣಾಮ ಲೇಟ್ಗಿರೋದಿಲ್ಲ ಪರಿಣಾಮ ವಿಚಿತ್ರವಾಗಿ ನುಡಿಯಬೇಡ ಸುಮಂಗಲ ಬೇರೆ ರೀತಿಯಲ್ಲಿ ಹರಿದಾಕಿ ಹೇಗೆ ಒಂದೇ ಒಂದು ಸಾರಿ ಈ ರಾಜವರ್ಮನನ್ನ ಅಟ್ಟಿ ಮುದ್ದಾಡು ಬಾ ಸುಮಂಗಲ ನಿನ್ನ ಬಾಯಿಗೆ ಮಣ್ಣು ಹಾಕ ನೋಡು ನೀನೇ ಆದ್ರೂ ಮುಂದಕ್ಕೆ ಬಂದಿದ್ದೇನೆ ಜವಾದ್ರೆ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ನೋಡು ಹೆಚ್ಚಿಗೆ ಮರು ಮಾತಾಡದೆ ಸುಮ್ಮನೆಯಿಂದ ಹೊರಟು ಹೋದ್ರೆ ಸರಿ ಇಲ್ಲಿಗೆ ಹೋದ್ರೆ ನಿನ್ನ ಪಾಲಿಗೆ ನಾನು ಅವನ ಪಾಲಿಯಾಗಬೇಕಾದಿತ್ತು ಎಚ್ಚರ ಎಚ್ಚರ ಸಮಾಜ ಗಂಟಿಗೆ ಹೋಗುತ್ತೇನೆಂದು ಗಂಡನಿಗೆ ಹೇಳಿ ಸೌರಿನಿಂದ ನಿನ್ನನ್ನು ಕರೆಸಿಕೊಂಡು ಲಾಜಿನಲ್ಲಿ ಬೆಳಗ್ಗೆ ಸಂಜೆ ಮಾಡಿಕೊಂಡು ಬರುವ ಸೂರ್ಯರಷ್ಟು ಲಾಯಿನ ಸಮಾಜದಲ್ಲಿ ನಿಂಡ ಕೊಡಿಸಿದ ಮೊಬೈಲನ್ನು ಪಳ್ಳಿಗೆ ನೇತಾಕಿಕೊಂಡು ನಿಂಡರ ಜೊತೆಗೆ ಆಯ್ಕೆ ಹೊಡೆಯುವ ಹೆಣ್ಣುಗಳಷ್ಟಿಲ್ಲ ಈಗಿನ ಕಲಿಯುಗದಲ್ಲಿ ಅಷ್ಟೇ ಅಲ್ಲ ನಿಂಡನ ನೆನಪಾದರೆ ಸಾಕು ಬೆಲೆ ಕಟ್ಟಿ ಮಲೆಗೆ ಆಸ್ಪತ್ರೆಗೆ ಹೋಗುತ್ತೇನೆ ಅಂತ ಹೇಳಿ ಆಸ್ಪತ್ರೆಯಲ್ಲಿ ಬಿಂಡನನ್ನು ತಪ್ಪಿ ಮುಂದಾಡಿ ಬರುವ ಸೂರ್ಯರಷ್ಟಿಲ್ಲ ಈ ನಿನ್ನ ಆಳ ಸಮಾಜದಲ್ಲಿ ಅಲ್ಲ ಹೊಲಕ್ಕೆ ಹೋಗುತ್ತೇನೆ ಎಂದು ರೊಟ್ಟಿ ಕಟ್ಟಿಕೊಂಡು ಮೀಂಡನನ್ನೇ ದಾರಿಯಲ್ಲಿ ಭೇಟಿಯಾಗಿ ಅದೇ ಮೀಂಡನ ಜೊತೆಗೆ ಮಲಗಿ ಬರುವ ಹೊಲಸು ಹಾದರದ ಎಷ್ಟಿಲ್ಲ ಈ ನಿನ್ನ ಕಲಿಯುಗದಲ್ಲಿ ಅಷ್ಟೇ ಅಲ್ಲ ಹತ್ತಿಗೆ ಎತ್ತಮ್ಮನೆಂದು ಸರಿಪುರಿಯಾಗಿ ಬೇಡಿಕೊಂಡರು ತನ್ನ ಮೈದಿನದೊಂದಿಗೆ ತನ್ನ ಕಾಮದ ತಿಂಡಿ ತೀರಿಸಿಕೊಳ್ಳುವ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಆಳ ಸಮಾಜದಲ್ಲಿ ಒಂದೇ ಒಂದು ಸಾರಿ ಹತ್ತಿ ಮುಂದಾಡಲು ಹೇ
ನೋಡು ನೀನಾದ ಈ ಕೆಟ್ಟ ನಡೆದು ನನ್ನ ಮಲ್ಲೇ ಶಿವರಾಜನಿಗೆ ಗೊತ್ತಾಗಿದ್ದ ನಿಜವಾದರೆ ನಿನ್ನ ದೇಹವನ್ನು ತುಂಡದಿಂದ ಕತ್ತರಿಸಿ ಹಾಕುತ್ತಾನೆ ಎಚ್ಚರವಾಗಿರು ಈ ಶ್ರೀಮಂತ ರಾಜವರ್ಮನನ್ನು ತೋಂಡು ತೋಂಡಾಗಿ ಕಾತ್ರ ಎಷ್ಟ ಏನೆ ಗಂಡುಗಾರಿಕೆ ಆಗಿನ ಮೈಗಳ ಶಿವರಾಮನಿಗೆ ಆಗಪ್ಪ ನರಸತ್ತ ಓಡಿಗೊಂಡಸು ಮಕ್ಕಳಿ ಒಂದೇ ಒಂದು ಸಾರಿ ಅಪ್ಪಿ ಮಾತಾಡಲು ಮನುಷ್ಯ ರೂಪದ ರಾಕ್ಷಸ ನೀನು ನಿನಗೆ ನನ್ನಂತೆ ಅಕ್ಕ ತಂಗಿಯರು ಯಾರೂ ಇಲ್ಲ ನೀನು ಮಾತಿಗೆ ಮಾತು ಬೇಡಿ ಈ ರಾಜವರ್ಮನನ್ನು ಟೈಮ್ ವೇಸ್ಟ್ ಮಾಡಬೇಡ ಮತ್ತೆ ಮತ್ತೆ ಎದುರಾಸಿದ್ರೆ ನಿನ್ನನ್ನು ಯಮಲೋಕಕ್ಕೆ ಕಳಿಸಬೇಕಾಗುತ್ತದೆ ಬಾ ಸುಮಂಗಲ ಒಂದೇ ಒಂದು ಸಾರಿ ಮುಟ್ಟಿಸು ಬಾ ನಿಲ್ಲು ಹತ್ತಿರ ಬರಬೇಡ ಹತ್ತಿರ ಬಂದಿದ್ದ ನಿಜವಾದ್ರೆ ಈಗಿನ ಸಾವು ನನ್ನ ಕೈಯಲ್ಲಿ ನಿಶ್ಚಿತ ಲೇ ಬಣ್ಣದ ಹೆಣ್ಣೆ ನನ್ನನ್ನು ಎದುರಿಸುವಿಯಾ ಬಾ ಚಿನ್ನ ಒಂದೇ ಒಂದು ನನ್ನ ರಂಜಿಸು ಬಾ ನಿಲ್ಲು ನಿನ್ನ ಸಾಯಿಸ್ಬಿಡ್ತೀನಿ ಕುಡುಗೋಲು ತೋರಿಸಿ ಎದುರಿಸುವ ನಿನ್ನಂತ ಎಷ್ಟೋ ಹೆಣ್ಣುಗಳು ಸತ್ತು ಸ್ವರ್ಗ ಸೇರಿದ್ದರೆ ಈ ರಾಜವರ್ಮನ ಕೈಯಲ್ಲಿ ಅದನ್ನೆಲ್ಲ ನೀ ತಿಳಿಯದೆ ಒಂದೇ ಒಂದು ಸಾರಿ ನನ್ನ ರಂಜಿಸಿ ಬಾಚಿನ್ನ ಬಾರಲಿ ಕೆಟ್ಟರಂಡೆ ಲೇ ಹೊಲಸು ಹಾದರದ ಎಣ್ಣೆ ನನ್ನ ರಟ್ಟಿಗೆ ಕುಡುಗೋಲಾಕಿದ್ಯಾ ಪೆದ್ದ ಮುಂಡನೆ ಮುಗಿಯಿತು ನಿನ್ನ ಜೀವನದ ಸ್ಥಿತಿ ಎತ್ತಿ ಜರ್ಮಿಟ್ಟು ಎಮಲೋಕ ಬರುತ್ತಾರೆ ನನ್ನ ಮೆಟ್ಟಿಸಿಯಲು